ग्रीन हैंड किचन निम्मगेल्लरिगू स्वागत। इवत्तु नन्न मक्कळ डिमांड मेले नानु मसाला पुरी माडि तोरिस्तिद्देने। निन्नेयिंद हेळ्तिद्दारे मम्मी मसाला पुरी माडि कोडु मसाला पुरी माडि कोडु अंत हेळि आयित अंत हेळिदे नानु। हागागि नानु निम्गे सह इवत्तु मसाला पुरी माडोदु हेगेंदु तिळिसि कोडुत्तेने। मसाला पुरियन्नु माडलु बिळि बटाणियन्नु नानु नेने हाकुत्तिद्देने। वैट् पेपर् अंत हेळ्तारे इदक्के 200 ग्राम ಇನಷ್ಟು ತೆಗೆದುಕೊಂಡಿದ್ದೇನೆ। ಈಗ ನೀರು ಹಾಕುವ। ಇದು 8 ಗಂಟೆಗಳ ಕಾಲ ನೆನೆಬೇಕು। ಮಸಾಲಾ ಪುರಿ ಮಾಡಲು ಆಗ ನೆನೆಸಿಟ್ಟ ಬಟಾಣಿಯನ್ನು ಹಾಕ್ತಿದ್ದೇನೆ। ಎರಡು ಬಟಾಟೆ ತುಂಡು ಮಾಡಿದ್ದೇನೆ, ಇದನ್ನ ಸಹ ಹಾಕಬೇಕು। सिप्पे तेगेदु हाकिदेने। एंटु लवंग अर्ध चमचदष्टु हळदी हुडि, रुचिगे तक्कष्टु उप्पु, एंटु सीटि बरुववरेगे नानु इल्लि निल्तेने। बटाणि बेंदिदे, आलूगड्डे मत्ते बटाणि। ಈಗ ಬಟಾಟೆಯನ್ನು ಮ್ಯಾಶ್ ಮಾಡುವ। ಇದನ್ನ ಈಗ ಸೈಡಿಗೆ ಇಡುವ। ಮತ್ತೆ ನನಗೆ ಈಗ ಮಸಾಲೆ ಪೇಸ್ಟ್ ಮಾಡ್ಲಿಕ್ಕೆ ಒಂದು ಗ್ಯಾಸ್ ಮೇಲೆ ಕಡಾಯಿ ಇಟ್ಟಿದ್ದೇನೆ। 2 ರಿಂದ 3 ಸ್ಪೂನ್ ಅಷ್ಟು सनफ्लावर आयिल हाक्तिद्देने। ईगा ओंदु चमचदष्टु स्नाफ हाक्तिद्देने। ओंदु चमच जिंजर मत्ते गार्लिक पेस्ट। टोमेटो रफ्ली चॉप मारिदेने। टोमेटो स्मूथ आगोवरेगे फ्राई माडबेकु। टोमेटो स्मूथ आगिदे, ईग नानु इदन्नु तणिलिक्के हाक्तिद्देने। ಇದು ಮತ್ತೆ ಗ್ರೈಂಡ್ ಮಾಡ್ಲಿಕ್ಕೆ ಉಂಟು। ಇದು ತಣ್ಣಿದೆ, ಇನ್ನು ಗ್ರೈಂಡ್ ಮಾಡುವ। ಇದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನಾ ಸೊಪ್ಪು ಹಾಕುವ। ಈಗ ನಾನು ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ। ಗ್ರೈಂಡ್ ಮಾಡಿ ತಂದೆ ಪೇಸ್ಟ್। ಗ್ಯಾಸ್ ಮೇಲೆ ಕಡಾಯಿ ಇಟ್ಟಿದ್ದೇನೆ। 2 ರಿಂದ 3 ಚಮಚದಷ್ಟು ನಾನು ಸನ್ಫ್ಲವರ್ ಆಯಿಲ್ ಹಾಕ್ತಿದ್ದೇನೆ। ಈಗ 1 ಚಮಚದಷ್ಟು ಜೀರಿಗೆ, 1 ಬೇ ಲೀಫ್, ಬಿರಿಯಾನಿ ಎಲೆ, ಒಂದು ಸಣ್ಣ ತುಂಡು ದಾಲ್ಚಿನ್ನಿ ಅಂದ್ರೆ ಚಕ್ಕೆ, ಕೊತ್ತಂಬರಿ ಹುಡಿ 1 ಚಮಚ, ಜೀರಿಗೆ ಹುಡಿ 1 ಚಮಚ, 1 ಚಮಚ ಮೆಣಸಿನ ಹುಡಿ, ಗರಂ ಮಸಾಲಾ ಹುಡಿ 1/2 ಚಮಚ। ಚೆನ್ನಾಗಿ ಹುರಿಯಿರಿ। ಕರಟಬಾರದು। ಈಗ ಬಟಾಣಿ ಬೇಯಿಸಿದುಂಟಲ್ಲ, ಬಟಾಟೆ ಮತ್ತೆ ಬಟಾಣಿ ಬೇಯಿಸಿದ್ದು, ಅದನ್ನ ಹಾಕುವ। ಈ ಗ್ರೇವಿಯನ್ನು ಇದಕ್ಕೆ ಹಾಕುವ।
ನೋಡಿ ಎಲ್ಲ ಹಾಕುವ ಇದೇ ಹೊತ್ತಿಗೆ ಮಸಾಲಾ ಪೇಸ್ಟ್ ಅನ್ನು ಸಹ ಹಾಕುವ ಆಗ ನಾವು ಗ್ರೈಂಡ್ ಮಾಡಿದಂತಲ್ಲ ಅದನ್ನು ಒಳ್ಳೆ ಪರಿಮಳ ಬರ್ತಾ ಉಂಟು ಇದೇ ಹೊತ್ತಿಗೆ ಉಪ್ಪಿನ ಹುಡಿ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪಿನ ಹುಡಿ ಆಗ ನಾನು ಬಟಾಣಿ ಬೇಯಿಸುವಾಗ ಸಹ ಸ್ವಲ್ಪ ಹಾಕಿದ್ದೆ मसाला पुरी ग्रेवी रेडी आता उंटो एल्ला मसाले दो रुचि हीरुवरेगे नीवु ओंदु एरडु निमिष हीगेने माडी इदु आयितु इन्नु ग्यास बंद माड्तेने नानु मक्कळिगे तुंबा हसिवे आगिदे अंते ईग प्लेटिंग माड्तेने अवर इब्बरिगे सह अवरन्नु करितेने नानु टेस्ट माड्लिक्के ಫಸ್ಟಿಗೆ ಪೂರಿ ಹಾಕುವ ಒಂದು ಐದು ಪೂರಿ ಹಾಕಿ ಬೇಕಿದ್ರೆ ಆರು ಸಹ ಹಾಕಬಹುದು ಏಳು ಸಹ ಹಾಕಬಹುದು ನಾನು ಏಳು ಹಾಕ್ತೇನೆ ಅದರ ಮೇಲೆ ಈ ಗ್ರೇವಿ ಬಿಸಿ ಬಿಸಿ ಗ್ರೇವಿ ಹಾಕುವ ಇದರ ಮೇಲೆ ಇದೇ ತರ ಮಾಡಿ ನೀವು ಮನೆಯಲ್ಲಿ ತುಂಬಾ ರುಚಿಯಾಗಿರುತ್ತದೆ ಮನೆಯಲ್ಲೇ ಮಾಡಿದ್ರೆ ಹೈಜೀನ್ಸ್ ಆಗಿರುತ್ತದೆ ಇದರ ಮೇಲೆ ಗ್ರೀನ್ ಚಟ್ನಿ ಮಾಡೋದು ನಾನು ಪಾನಿಪುರಿಯಲ್ಲಿ ನಾನು ತೋರಿಸಿದ್ದೇನೆ ಗ್ರೀನ್ ಚಟ್ನಿ ಮತ್ತೆ ಸಿಹಿ ಚಟ್ನಿ ಮಾಡೋದು ಗ್ರೀನ್ ಚಟ್ನಿ ಹೇಳಿದ್ರೆ ಖಾರ ಚಟ್ನಿ ಅದರಲ್ಲಿ ನೋಡಿ ನೀವು ಜಾಸ್ತಿ ಖಾರ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕಿ ಸಿಹಿ ಚಟ್ನಿ ಖರ್ಜೂರದ್ದು ಖರ್ಜೂರ ಬೆಲ್ಲ ಹುಳಿ ಎಲ್ಲ ಹಾಕಿ ಅದು ಸಹ ಉಂಟು ಪಾನಿಪುರಿ ರೆಸಿಪಿಯಲ್ಲಿ ಈ ತರ ಇದರ ಮೇಲೆ ಆನಿಯನ್ ಈರುಳ್ಳಿ ಟೊಮೆಟೊ ಟೊಮೆಟೊ ತುಂಬಾ ಇಷ್ಟಪಡೋದಿಲ್ಲ ನನ್ನ ಮಕ್ಕಳು ಹಾಗಾಗಿ ಸ್ವಲ್ಪ ಹಾಕ್ತಿದ್ದೇನೆ ನಾನು ಸೇಮಿಗೆ ನೈಲನ್ ಸೇಮಿಗೆ ಹೇಳ್ತೀವಲ್ಲ ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಚಾಟ್ ಮಸಾಲ ತುಂಬಾ ಟೇಸ್ಟ್ ಆಗ್ತದೆ ಚಾಟ್ ಮಸಾಲ ಹಾಕೋದ್ರಿಂದ ಮಸಾಲಾ ಪುರಿ ಇಬ್ಬರಿಗೂ ಹಾಕಿದ್ದೇನೆ ರೆಡಿ ಆಗಿದೆ ಈಗ ಕರೀತೇನೆ ಶ್ರೇಯಸ್ ಸಮೃತ್ ಬರ್ತಿದ್ದಾರೆ ಆ ಈಗ ನೀವು ಇಬ್ಬರು ಸಹ ತಿಂದು ಹೇಳಬೇಕು ಹೇಗಾಗಿದೆ ತಿಂತಿದ್ದಾರೆ ಇಲ್ಲಿ ಒಳ್ಳೇದುಂಟಲ್ಲವೇ ಇವನಿಗೆ ಲೈಕ್ ಉಂಟು ಇವನಿಗೆ ತುಂಬಾ ಒಳ್ಳೇದಾಗಿದೆ ಅಂತೆ ಇನ್ನು ನೀವಿಬ್ರು ಡೈನಿಂಗ್ ಅಲ್ಲಿ ಕೂತ್ಕೊಂಡು ತಿನ್ನಿ ಫ್ರೆಂಡ್ಸ್ ನಿಮಗೆ ಇವತ್ತಿನ ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿ ನನ್ನ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿ ಬೈ